ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ನಿಮಗೆ ಡಯಾಗ್ರಾಫ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಡಯಾಗ್ರಾಫ್ಸ್ ಅಂದರೆ ಏನು, ಮಕ್ಕಳಿಗೆ ಯಾವಾಗ ಇದು ಯೂಸ್ ಆಗುತ್ತೆ. ಡಯಾಗ್ರಾಫ್ಸ್ ಅಂತ ಹೇಳಿದರೆ ಎರಡು ಕಾನ್ಸೋನೆಂಟ್ಸ್ಗಳು ಒಟ್ಟಾಗಿ ಒಂದೇ ಸೌಂಡನ್ನು ಕೊಟ್ಟರೆ ಅದನ್ನು ನಾವು ಡಯಾಗ್ರಾಫ್ಸ್ ಅಂತ ಕರಿತೇವೆ. ನೀವು ಆಲ್ರೆಡಿ ಫೋನಿಕ್ ಸೌಂಡನ್ನು ಲರ್ನ್ ಮಾಡಿರ್ತೀರಾ. ಫೋನಿಕ್ ಸೌಂಡ್ ನಿಮಗೆ ಗೊತ್ತಿಲ್ಲ, ನಿಮ್ಮ ಮಕ್ಕಳಿಗೆ ಗೊತ್ತಿಲ್ಲ ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇಲ್ಲ ಅಂದರೆ ನನ್ನ ಪ್ರೊಫೈಲ್ಗೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ಎಲ್ಲ ನನ್ನ ವಿಡಿಯೋಗಳು ನಿಮಗೆ ಗೊತ್ತಾಗುತ್ತೆ. ಸೊ ನಾವು ಫೋನಿಕ್ ಸೌಂಡ್ ಓದುವಾಗ ಪ್ರತಿಯೊಂದು ಲೆಟರಿಗೆ ಪ್ರತಿಯೊಂದು ಸೌಂಡನ್ನು ಕೊಡ್ತೇವೆ. ಅಲ್ಲಿ ಬೇರೆ, ಬಟ್ ಇಲ್ಲಿ ನಾವು ಎರಡು ಕಾನ್ಸೋನೆಂಟ್ಸ್ಗಳನ್ನು ಲೆಟರ್ಸನ್ನು ಒಟ್ಟು ಸೇರಿ ಒಂದೇ ಸೌಂಡ್ ಕೊಟ್ಟರೆ ಅದನ್ನು ನಾವು ಡಯಾಗ್ರಾಫ್ಸ್ ಅಂತ ಕರಿತೀವಿ. ಸಿ ಮತ್ತು ಎಚ್ ಒಟ್ಟಿಗೆ ಸೇರಿ ನಮಗೆ ಚ ಸೌಂಡ್ ಕೊಡುತ್ತೆ. ಅದೇ ರೀತಿ ಎಸ್ ಮತ್ತು ಎಚ್ ಒಟ್ಟಿಗೆ ಸೇರಿ ನಮಗೆ ಶ ಸೌಂಡನ್ನು ಕೊಡುತ್ತೆ. ಅದೇ ರೀತಿ ಪಿ ಮತ್ತು ಎಚ್ ಒಟ್ಟಿಗೆ ಸೇರಿ ನಮಗೆ ಫ ಸೌಂಡನ್ನು ಕೊಡುತ್ತೆ. ಡಬ್ಲ್ಯೂ ಮತ್ತು ಎಚ್ ಒಟ್ಟಿಗೆ ಸೇರಿ ನಮಗೆ ವ ಸೌಂಡನ್ನು ಕೊಡುತ್ತೆ. ಟಿ ಮತ್ತು ಎಚ್ ಒಟ್ಟಿಗೆ ಸೇರಿ ನಮಗೆ ತ ಸೌಂಡನ್ನು ಕೊಡುತ್ತೆ. ತ ಅಲ್ಲಿ ದ ಸೌಂಡು ಬರುತ್ತೆ, ತ ಸೌಂಡು ಬರುತ್ತೆ. ಒಂದು ಹಾರ್ಡ್ ಸೌಂಡ್ ಮತ್ತೊಂದು ಸಾಫ್ಟ್ ಸೌಂಡ್, ಎರಡು ಸೌಂಡನ್ನು ನಾವು ನೋಡ್ಬೋದು. ಮೊದಲು ನಾವಿಲ್ಲಿ ಸಿ ಎಚ್ ಚ ಸೌಂಡನ್ನು ನೋಡೋಣ. ಸಿ ಎಚ್ ಚ ಸೌಂಡ್ನ ಕೆಲವೊಂದು ಎಕ್ಸಾಂಪಲ್ಸನ್ನು ನೋಡೋಣ. ಚಿನ್ ಚ, ಸಿ ಎಚ್ ಐ ಎನ್ ಚಿನ್, ಚೆಸ್ಟ್, ಚೇರ್, ಚೈಲ್ಡ್. ಈ ರೀತಿ ಸಿ ಮತ್ತು ಎಚ್ ಒಟ್ಟಿಗೆ ಬಂದಾಗ ನಾವು ಅದನ್ನು ಚ ಸೌಂಡ್ ಅಂತ ತೆಗಿತೇವೆ. ತುಂಬಾ ಎಕ್ಸಾಂಪಲ್ಸ್ ನಿಮಗೆ ನಿಮ್ಮ ಮಕ್ಕಳ ಟೆಕ್ಸ್ಟ್ ಬುಕ್ಕಲ್ಲಿ ಸಿಗುತ್ತೆ. ಅದೇ ರೀತಿ ಎಸ್ ಮತ್ತು ಎಚ್ ಒಟ್ಟಿಗೆ ಬಂದಾಗ ನಾವು ಶ ಸೌಂಡ್ ಅಂತ ತೆಗಿಬೇಕು. ಫಾರ್ ಎಕ್ಸಾಂಪಲ್ ಶಾರ್ಕ್ ಶ, ಶಾರ್ಪ್ ಶ, ಕ್ಯಾಶ್, ಫಿಶ್, ವಿಶ್. ಈ ರೀತಿ ಸೌಂಡ್ ನಿಮಗೆ ಬರುತ್ತೆ. ಪಿ ಮತ್ತು ಎಚ್ ಒಟ್ಟಿಗೆ ಸೇರಿದಾಗ ನಾವು ಫ ಸೌಂಡನ್ನು ತೆಗಿತೇವೆ. ಫಾರ್ ಎಕ್ಸಾಂಪಲ್ ಫೋಟೋ, ಆಲ್ಫಾಬೇಟ್, ಎಲಿಫೆಂಟ್ ಫ, ಡಾಲ್ಫಿನ್ ಫ. ಈ ರೀತಿ. ನೆಕ್ಸ್ಟ್ ಡಬ್ಲ್ಯೂ ಎಚ್ ವನ ನಿಮಗೆ ತುಂಬಾ ಎಕ್ಸಾಂಪಲ್ಸ್ ನಿಮಗೆ ಕ್ವಶನ್ ಫಾರ್ಮ್ಯಾಟಲ್ಲಿ ಸಿಗುತ್ತೆ. ಡಬ್ಲ್ಯೂ ಎಚ್ ವಾಟ್, ವೇಲ್, ವೈಟ್, ವೀಟ್ ವ. ಡಬ್ಲ್ಯೂ ಎಚ್ ಒಟ್ಟಿಗೆ ಬಂದಾಗ ನಾವು ಡಿಫ್ರೆಂಟಾಗಿ ಸೌಂಡು ತೆಗೆಯುವುದಲ್ಲ, ಡಬ್ಲ್ಯೂನ ಬೇರೆ ಎಚ್ನ ಬೇರೆ, ಒಟ್ಟಿಗೆ ಅದನ್ನು ತೆಗಿಬೇಕು ವ. ಅದೇ ರೀತಿ ತನಲ್ಲಿ ಎರಡು ಸೌಂಡ್ ಬರುತ್ತೆ. ಟಿ ಎಚ್ ತ, ಮತ್ತೊಂದು ಟಿ ಎಚ್ ದ. ಟಿ ಎಚ್ ತ ಯಾವಾಗ ಬರುತ್ತೆ ಅದನ್ನು ನಾವು ಸಾಫ್ಟ್ ಸೌಂಡ್ ಅಂತ ಕರಿತೇವೆ. ತ ಬಂದಾಗ, ತ ಸೌಂಡ್ ನಮ್ಮ ಬಾಯಲ್ಲಿ ಬಂದಾಗ ಅದನ್ನು ನಾವು ಸಾಫ್ಟ್ ಸೌಂಡ್ ಅಂತ ಹೇಳ್ತೇವೆ. ದ ಸೌಂಡ್ ತೆಗೆದರೆ ನಾವು ಅದನ್ನು ಹಾರ್ಡ್ ಸೌಂಡ್ ಅಂತ ಕರಿತೇವೆ. ಸೊ ಸಾಫ್ಟ್ ಸೌಂಡ್ ಯಾವುದಂತ ನೋಡೋಣ. ತ ಸೌಂಡ್ ಬಂದಿದೆ. ಥಿಂಕ್, ಬಾತ್ ತ, ಟಿ ಎಚ್, ಟೀತ್ ತ, ತಿನ್ ತ, ಥ್ಯಾಂಕ್ ತ. ಇದು ಏನು ಟಿ ಎಚ್ನ ಸಾಫ್ಟ್ ಸೌಂಡ್. ಅದೇ ರೀತಿ ಟಿ ಎಚ್ನ ಹಾರ್ಡ್ ಸೌಂಡ್ ದಿಸ್, ದ, ದ್ಯಾಟ್, ದೇರ್, ದೆನ್, ದೀಸ್. ಈ ರೀತಿ ಪ್ರತಿಯೊಂದಕ್ಕೂ ನಿಮಗೆ ಎಲ್ಲದಕ್ಕೂ ಎಕ್ಸಾಂಪಲ್ ನಿಮಗೆ ಸಿಗುತ್ತೆ. ಬಟ್ ಈ 5 ಡಯಾಗ್ರಾಫ್ಸನ್ನು ನೀವು ನೆನಪಿನಲ್ಲಿ ಇಟ್ಟರೆ ಮಕ್ಕಳಿಗೆ ಏನಾಗುತ್ತೆ, ಬುಕ್ ರೀಡಿಂಗ್ ಮಾಡುವಾಗ ಈಸಿ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.